ನಮಸ್ಕಾರ, ನಾನು ಪೃಥ್ವಿರಾಜ್. ಹಾರನಹಳ್ಳಿ ಕರ್ನಾಟಕವನ್ನ ಒಡೆದು ಆಳಲು ಮುಂದಾಗಿದ್ದಾರೆ ಅನರ್ಹರು. ಒಂದ್ ಕಡೆ ಆನಂದ್ ಸಿಂಗ್ ಆಯ್ತು, ಇನ್ನು ಒಂದ್ ಕಡೆ ನಿನ್ನೆಯಿಂದ ಶುರುವಾಗಿರುವಂತದ್ದು ವಿಶ್ವನಾಥ್ ಅವರದ್ದು, ಅವ್ರದ್ದು ಆಯ್ತು, ಈಗ ಮತ್ತೊಬ್ರು ರೆಡಿ ಆಗಿದ್ದಾರೆ. ಯಾವ ತಾಲೂಕು, ಯಾವ ಕ್ಷೇತ್ರದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾವ ನಾಯಕ ಈಗ ಈ ರೀತಿಯಾಗಿ ತನ್ನ ಕ್ಷೇತ್ರವನ್ನ ಜಿಲ್ಲೆಯನ್ನಾಗಿ ಮಾರ್ಪಾಡು ಮಾಡ್ಕೊಳ್ಳೋದಕ್ಕೆ ಮುಂದಾಗಿದ್ದಾರೆ ಅನ್ನೋದನ್ನ ನಾವ್ ಹೇಳ್ತೀವಿ. ಯಾರು ಅದು ಅಂತ, ಯಾವ ಕ್ಷೇತ್ರದ ವಿಚಾರ ಇದು ಅಂತ. ಯಾಕಂದ್ರೆ ಈಗಾಗಲೇ ನೋಡಿದಿರಾ, ಅನರ್ಹ ಶಾಸಕ ಆನಂದ್ ಸಿಂಗ್ ಅವರು ವಿಜಯನಗರ ಜಿಲ್ಲೆಯನ್ನಾಗಿ ಮಾಡಬೇಕು ಎನ್ನುವ ಕೂಗು ಎತ್ತಿದ್ರೆ, ಇನ್ನು ಒಂದ್ ಕಡೆ ಹುಣಸೂರು ತಾಲೂಕನ್ನ ಜಿಲ್ಲೆಯನ್ನಾಗಿ ಮಾಡಬೇಕು ಅಂತ ವಿಶ್ವನಾಥ್ ಒಂದ್ ಕಡೆ, ಈಗ ಗೋಕಾಕ್ ಜಿಲ್ಲೆ ಮಾಡುವಂತೆ ಸಿಎಂ ಯಡಿಯೂರಪ್ಪನವರಿಗೆ ಸಾಹುಕಾರ ಒತ್ತಡವನ್ನ ಹಾಕ್ತಾ ಇದ್ದಾರೆ. ಗೋಕಾಕ್ ಜಿಲ್ಲೆ ಮಾಡುವಂತೆ ಸಿಎಂ ಯಡಿಯೂರಪ್ಪನವರ ಮೇಲೆ ರಮೇಶ್ ಅವರು ಒತ್ತಡವನ್ನು ಆಗ್ತಾ ಇರುವಂತದ್ದು. ಅಕ್ಟೋಬರ್ 3ನೇ ತಾರೀಕು ಬೆಳಗಾವಿಗೆ ಬಂದಿದ್ರು ಸಿಎಂ, ಆ ಒಂದು ಸಂದರ್ಭದಲ್ಲಿ ಮನವಿಯನ್ನ ಮಾಡಿಕೊಳ್ಳಲಾಗಿದೆ. ಏರ್ಪೋರ್ಟ್ ನಲ್ಲೇ ಸಿಎಂಗೆ ಮನವಿಯನ್ನ ಕೊಡಿಸಿದ್ದಾರೆ ರಮೇಶ್ ಜಾರಕಿಹೊಳಿ ಅವರು. ಪ್ರತ್ಯೇಕ ಜಿಲ್ಲೆ ಹೋರಾಟ ಸಮಿತಿ ವತಿಯಿಂದ ಗೋಕಾಕ್ ಜಿಲ್ಲೆಗೆ ಅರ್ಜಿಯನ್ನ ಸಲ್ಲಿಸಲಾಗಿದೆ. ರಮೇಶ್ ಆಪ್ತ ಸಿದ್ದಲಿಂಗ ದಳವಾಯಿ ಟೀಮ್ನಿಂದ ಮನವಿಯನ್ನ ಮಾಡಿಕೊಳ್ಳಲಾಗಿದೆ. ನಾನೊಬ್ಬನೇ ಗೋಕಾಕ್ ಜಿಲ್ಲೆ ಮಾಡಿ ಅಂತ ಕೇಳ್ತಾ ಇಲ್ಲ, ಗೋಕಾಕ್ ಜನತೆ ಕೇಳ್ತಾ ಇದ್ದಾರೆ ಅಂತ ಸಿಎಂಗೆ ಸಂದೇಶವನ್ನ ರವಾನೆ ಮಾಡಿದ್ದಾರೆ. ಇದರ ಬೆನ್ನಲ್ಲೇ ಬೆಂಗಳೂರಿನಲ್ಲಿ ಸಿಎಂ ಭೇಟಿಯಾಗಿ ಒತ್ತಡವನ್ನ ಕೂಡ ಏರಲಾಗಿರುವಂತದ್ದು ಇಲ್ಲಿ ಪ್ರಮುಖವಾಗಿ ಸ್ವಕ್ಷೇತ್ರದ ಜನ ಕೂಡ ಕೇಳ್ತಾ ಇದ್ದಾರೆ. ಸಾಕಷ್ಟು ವರ್ಷಗಳಿಂದ ಈ ಒಂದು ಬೇಡಿಕೆ ಇರುವಂತದ್ದು, ಅದನ್ನ ನೀವು ಈಡೇರಿಸಿ ಅಂತ ಯಡಿಯೂರಪ್ಪನವರ ಬಳಿ ಮನವಿಯನ್ನ ಮಾಡಿಕೊಂಡಿರುವಂತದ್ದು. ಇದು ದಶಕಗಳ ಕಾಲದಿಂದಲೂ ಕೂಡ ಈ ಒಂದು ಹೋರಾಟ ನಡೀತಾ ಇದೆ, ಗೋಕಾಕ್ ಜಿಲ್ಲೆಯನ್ನಾಗಿ ಮಾಡಬೇಕು ಅಂತ. ಈಗ ರಮೇಶ್ ಜಾರಕಿಹೊಳಿ ಅವರು ಎಂಟ್ರಿ ಕೊಟ್ಟಿದ್ದಾರೆ ಈ ಒಂದು ಹೋರಾಟಕ್ಕೆ. ಜಾರಕಿಹೊಳಿ ಒತ್ತಡಕ್ಕೆ ಮಣಿದಿದ್ದಾರಂತೆ ಸಿಎಂ ಬಿಎಸ್ವೈ ಅಂತ ಹೇಳಲಾಗ್ತಾ ಇದೆ. ಉಪಚುನಾವಣೆ ಬಳಿಕ ಗೋಕಾಕ್ ಜಿಲ್ಲೆ ಘೋಷಣೆಗೆ ಒಪ್ಪಿಗೆಯನ್ನ ಸೂಚಿಸುವಂತ ಸಾಧ್ಯತೆ ಕೂಡ ಇದೆಯಂತೆ. ಈಗ ಆಲ್ರೆಡಿ ನೋಡ್ತಾ ಇದ್ದೀರಾ, ಅನರ್ಹ ಶಾಸಕರು ಯಾವ್ದಾದ್ರು ಒಂದು ವಿಚಾರವನ್ನ ಇಟ್ಕೊಂಡು ಜನರನ್ನ ಫೇಸ್ ಮಾಡಲೇಬೇಕಾಗಿದೆ ಈಗ. ಸೊ ಹೀಗಾಗಿ ಈ ಜಿಲ್ಲೆಯ ವಿಚಾರ, ಜಿಲ್ಲೆಯನ್ನ ರಚನೆ ಮಾಡ್ತೀವಿ ಅನ್ನುವ ಒಂದು ಪ್ರಮುಖ ವಿಚಾರವನ್ನ ಇಟ್ಕೊಂಡು ಭಾವನಾತ್ಮಕವಾಗಿ ಜನರ ಮತಗಳನ್ನ ಸೆಳೆಯೋದಕ್ಕೆ ಈಗ ಜಿಲ್ಲೆಯ ಟ್ರಂಪ್ ಕಾರ್ಡ್ ಅನ್ನ ಯೂಸ್ ಮಾಡ್ತಾ ಇದ್ದಾರೆ. ಚುನಾವಣೆಯಲ್ಲಿ ಇದನ್ನೇ ಇಟ್ಟುಕೊಂಡು ಮತ ಕೇಳೋದಕ್ಕೆ ಸಿದ್ಧತೆಯನ್ನ ಕೂಡ ಮಾಡಿಕೊಂಡಿದ್ದಾರೆ. ಜನರ ಮನ ಸೆಳೆಯೋದಕ್ಕೆ, ಅಖಂಡ ಬೆಳಗಾವಿ ಒಡೆಯೋದಕ್ಕೆ ಸಜ್ಜಾಗಿದ್ದಾರೆ. ಕರ್ನಾಟಕ ಪೀಸ್ ಪೀಸ್ ಮಾಡಲು ಮುಂದಾಗಿದ್ದಾರೆ ಅನರ್ಹ ಶಾಸಕರು. ಇದಕ್ಕೆ ಒಪ್ಪಿಗೆ ಸೂಚಿಸ್ತಾರಾ ಯಡಿಯೂರಪ್ಪನವರು, ಅಥವಾ ಸಂಕಷ್ಟದ ಮೇಲೆ ಸಂಕಷ್ಟಗಳನ್ನ ಎದುರಾಕೊಳ್ತಾರ ಅನ್ನೋದನ್ನ ಕಾದು ನೋಡ್ಬೇಕು. ಯಾಕೆಂದ್ರೆ ಇವರು ಈ ರೀತಿಯಾಗಿ ಒಪ್ಕೊಳ್ತಾ ಹೋದ್ರೆ, ಈಗ ಆಲ್ರೆಡಿ ಸಾಕಷ್ಟು ಜಿಲ್ಲೆಗಳನ್ನ ರಚನೆ ಮಾಡಬೇಕು ಅಂತ, ತಾಲೂಕುಗಳನ್ನ ಜಿಲ್ಲೆಗಳನ್ನಾಗಿ ಮಾಡಬೇಕು ಅಂತ ಸಾಕಷ್ಟು ಜನ ಒತ್ತಡವನ್ನ ಹೇರ್ತಾ ಇದ್ದಾರೆ. ನಿಮಗೂ ಕೂಡ ಗೊತ್ತಿದೆ, ಮಧುಗಿರಿ ಕ್ಷೇತ್ರವನ್ನ ಜಿಲ್ಲೆ ಮಾಡಿ ಅಂತ ಪರಮೇಶ್ವರ್ ಅವರು ಹೇಳಿದ್ರು, ಜಮಖಂಡಿ ಕ್ಷೇತ್ರವನ್ನ ಜಿಲ್ಲೆಯನ್ನಾಗಿ ಮಾಡಿ ಅಂತ ಆ ಕ್ಷೇತ್ರದ ಜನ, ಹಾಗೆ ಹುಣಸೂರು, ವಿಜಯನಗರ, ಈಗ ಗೋಕಾಕ್ ಕ್ಷೇತ್ರ, ಇನ್ನು ಮತ್ತೆ ಹುಣಸೂರು ಜಿಲ್ಲೆಗಾಗಿ ವಿಶ್ವನಾಥ್ ಅವರು ಒತ್ತಾಯವನ್ನ ಮಾಡ್ತಾ ಇದ್ದಾರೆ. 6 ತಾಲೂಕುಗಳನ್ನ ಒಟ್ಟಾಗಿ ಸೇರಿಸಿ ಜಿಲ್ಲೆಯನ್ನ ಮಾಡುವುದಕ್ಕೆ ಅವರು ಮನವಿಯನ್ನ ಮಾಡಿರುವಂತದ್ದು. ಇದು ಚುನಾವಣಾ ಗಿಮಿಕ್ ಅಲ್ಲ ಅಂತ ಹಳ್ಳಿ ಹಕ್ಕಿ ಈಗ ಹೇಳಿರುವಂತದ್ದು. ಸಿದ್ದರಾಮಯ್ಯ ಹೇಳಿಕೆಗೆ ವಿಶ್ವನಾಥ್ ಅವರು ತಿರುಗೇಟನ್ನ ಕೊಟ್ಟಿದ್ದಾರೆ. 6 ತಾಲೂಕುಗಳನ್ನ ಒಟ್ಟುಗೂಡಿಸಿ ಜಿಲ್ಲೆಯನ್ನಾಗಿ ಮಾಡಿ ಅಂತ ಏನ್ ನಿನ್ನೆ ಒತ್ತಾಯವನ್ನ ಮಾಡಿದ್ರು, ಅದಕ್ಕೆ ಈಗ ಮತ್ತೊಮ್ಮೆ ಅವರು ಪುನರುಚ್ಚರಿಸಿ ಈ ಹುಣಸೂರು ಕ್ಷೇತ್ರವನ್ನ ಜಿಲ್ಲೆಯನ್ನಾಗಿ ಮಾಡಿ ಇದು ಚುನಾವಣಾ ಗಿಮಿಕ್ ಅಲ್ಲ ಅಂತ ಹೇಳಿದ್ದಾರೆ. ಇದು ಕಿಲೋಮೀಟರ್ ಲೆಕ್ಕ ಅಲ್ಲ, ಭೌಗೋಳಿಕ ಅಂಶವೂ ಕೂಡ ಅಲ್ಲ. ಹುಣಸೂರು ಹೊಸ ಜಿಲ್ಲೆಗೆ ಆಗ್ರಹಿಸಿ ಮತ್ತೆ ಪ್ರತಿಭಟನೆಯನ್ನ ಮಾಡ್ಲಿಕ್ಕೆ ಮುಂದಾಗ್ತಾ ಇದ್ದಾರೆ. ಸಿದ್ದರಾಮಯ್ಯ ಡಿಸಿಎಂ ಆಗಿದ್ದಾಗ ಚಾಮರಾಜನಗರ ಜಿಲ್ಲೆ ಆಗ್ಲಿಲ್ವಾ, ಧಾರವಾಡ 3 ಜಿಲ್ಲೆ ಆಗಿಲ್ವಾ, ಅಭಿವೃದ್ಧಿ ದೃಷ್ಟಿಯಿಂದ ಹೊಸ ಜಿಲ್ಲೆ ಆಗ್ಲಿ ಅಂತ ವಿಶ್ವನಾಥ್ ಅವರು ಹೇಳಿದ್ದಾರೆ. ಒಂದ್ ಕಡೆ ವಿಜಯನಗರ ಜಿಲ್ಲೆ ಆಗ್ಬೇಕು ಅಂತ ಆನಂದ್ ಸಿಂಗ್ ಅವರು, ಇನ್ನೊಂದ್ ಕಡೆ ಹುಣಸೂರು ಕ್ಷೇತ್ರ ಜಿಲ್ಲೆ ಆಗ್ಬೇಕು ಅಂತ ವಿಶ್ವನಾಥ್ ಅವರು, ಅದರ ಜೊತೆಗೆ ಗೋಕಾಕ್ ಜಿಲ್ಲೆ ಆಗ್ಬೇಕು ಅಂತ ರಮೇಶ್ ಜಾರಕಿಹೊಳಿ ಅವರು. ಅನರ್ಹ ಶಾಸಕರು ಈಗ ಜಿಲ್ಲೆಗಳನ್ನ ವಿಂಗಡಣೆ ಮಾಡಿಕೊಂಡು ಚುನಾವಣೆಯನ್ನ ಫೇಸ್ ಮಾಡ್ಲಿಕ್ಕೆ ಒಂದು ದೊಡ್ಡ ರಣತಂತ್ರವನ್ನ ಹೆಣೆದಿದ್ದಾರೆ. ಈ ಮೂಲಕ ಈಸಿಯಾಗಿ ಗೆದ್ದು ಬಿಡಬಹುದು ಅನ್ನುವ ಲೆಕ್ಕಾಚಾರದಲ್ಲಿ ಇದ್ದಂತೆ ಕಾಣಿಸ್ತಾ ಇದೆ. ಈಗ ವಿಶ್ವನಾಥ್ ಅವರು ಪುನರುಚ್ಚರಿಸಿರುವಂತದ್ದು, ಹುಣಸೂರು ಕ್ಷೇತ್ರವನ್ನ ಜಿಲ್ಲೆಯನ್ನಾಗಿ ಮಾಡಿ ಕ್ಷೇತ್ರದ ಅಭಿವೃದ್ಧಿಗೋಸ್ಕರ
ಜಿಲ್ಲೆಯನ್ನಾಗಿ ಮಾಡಿದ್ರೆ ಒಳ್ಳೇದು ಅಂತ ಹೇಳಿದ್ದಾರೆ. ನಿನ್ನೆ ಸಿದ್ದರಾಮಯ್ಯನವರು ತಿರುಗೇಟನ್ನ ಕೊಟ್ಟಿದ್ರು, 30 ಕಿಲೋಮೀಟರ್ಗೂ ಒಂದು ಜಿಲ್ಲೆ ಮಾಡಕ್ಕಾಗುತ್ತೇನ್ರಿ ಅಂತ ಸಿದ್ದರಾಮಯ್ಯನವರು ಉತ್ತರವನ್ನ ಕೊಟ್ಟಿದ್ರು. ಅದಕ್ಕೆ ಈಗ ತಿರುಗೇಟನ್ನ ಕೊಟ್ಟಿದ್ದಾರೆ ವಿಶ್ವನಾಥ್ ಅವರು. 6 ತಾಲೂಕುಗಳನ್ನ ಸೇರಿಸಿ ಜಿಲ್ಲೆಯನ್ನಾಗಿ ಮಾಡಿ, ಹುಣಸೂರು ಆಗಿರ್ಬೋದು, ಕೆಆರ್ ನಗರ, ಎಚ್ ಡಿ ಕೋಟೆ, ಪಿರಿಯಾಪಟ್ಟಣ, ಈ ರೀತಿಯಾಗಿ ಈಗ ಮೊನ್ನೆ ಕುಮಾರಸ್ವಾಮಿ ಅವರು ಮಾಡಿದಂತ 2 ಹೊಸ ತಾಲೂಕುಗಳನ್ನ ಸೇರಿಸಿ 6 ತಾಲೂಕು ಮಾಡಿ ಒಂದು ಜಿಲ್ಲೆಯನ್ನಾಗಿ ಮಾಡಿ ಹುಣಸೂರು ಕ್ಷೇತ್ರವನ್ನ ಅದನ್ನ ಸೆಂಟರ್ ಆಫ್ ಅಂದ್ರೆ ಮೇನ್ ಸಿಟಿಯಾಗಿ ತಗೊಂಡು ಅದನ್ನ ಜಿಲ್ಲೆಯನ್ನಾಗಿ ಜಿಲ್ಲಾ ಕೇಂದ್ರವನ್ನಾಗಿ ಮಾಡಬೇಕು ಅಂತ ಅವರು ಆಗ್ರಹಿಸಿದ್ದಾರೆ. ಹಾಗೆ ಇಲ್ಲಿ ಸಿದ್ದರಾಮಯ್ಯನವರು ಡಿ ಸಿ ಎಂ ಆಗಿದ್ದಂತ ಸಂದರ್ಭದಲ್ಲಿ ಚಾಮರಾಜನಗರ ಜಿಲ್ಲೆ ಆಗ್ಲಿಲ್ವಾ ಅಂತ ಕೂಡ ಟಾಂಗ್ ಕೊಟ್ಟಿದ್ದಾರೆ. ನಿನ್ನೆ ಸಿದ್ದರಾಮಯ್ಯನವರು ಏನ್ ಮಾತನಾಡಿದ್ರು ನೋಡ್ತಾ. ವಿಶ್ವನಾಥ್ ಅವರು ಜಿಲ್ಲೆ ಆಗ್ಬೇಕು ಅನ್ನುವ ಮಾತನ್ನ ಎತ್ತುತ್ತಿದ್ದ ಹಾಗೆ ಆ ಒಂದು ಭಾಗದ ಕಾಂಗ್ರೆಸ್ ಮತ್ತು ಜೆಡಿಎಸ್ ನ ನಾಯಕರು ಇದಕ್ಕೆ ವಿರೋಧವನ್ನ ವ್ಯಕ್ತಪಡಿಸಿದ್ರು. ಅದರಲ್ಲೂ ಪ್ರಮುಖವಾಗಿ ಸಾರಾ ಮಹೇಶ್ ಆಗಿರ್ಬೋದು, ಸಾರಾ ಮಹೇಶ್ ಅವರು ಕೆ ಆರ್ ನಗರ ಕ್ಷೇತ್ರ, ಅವರು ವಿರೋಧವನ್ನ ವ್ಯಕ್ತಪಡಿಸಿದ್ರು. ಇಷ್ಟು ದಿನ ಇಲ್ಲದೆ ಹೋದ್ದು ಇವಾಗ ಯಾಕೆ ಹುಣಸೂರು ಕ್ಷೇತ್ರದ ಬಗ್ಗೆ ಇವರು ಮಾತನಾಡ್ತಾ ಇದ್ದಾರೆ, ಇದು ಚುನಾವಣಾ ಗಿಮಿಕ್ ಅಂತ ಮಾತಾಡಿದ್ರು. ಅದಾದ್ಮೇಲೆ ಮಾಜಿ ಸಿಎಂ ಆಗಿರುವಂತಹ ಸಿದ್ದರಾಮಯ್ಯನವರು, ಪ್ರತಿಪಕ್ಷದ ನಾಯಕರಾಗಿರುವಂತಹ ಸಿದ್ದರಾಮಯ್ಯನವರು ಕೂಡ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಟಾಂಗ್ ನೀಡಿದ್ರು ವಿಶ್ವನಾಥ್ ಅವರಿಗೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿನ್ನೆ ಸಿದ್ದರಾಮಯ್ಯನವರು ಏನಂತ ರಿಯಾಕ್ಷನ್ ಕೊಟ್ಟರು, ಇವತ್ತು ವಿಶ್ವನಾಥ್ ಅವರು ಏನಂತ ಹೇಳಿದ್ದಾರೆ ನೋಡ್ಕೊಳ್ಳೋಣ. ಅಗತ್ಯ ಇಲ್ಲ, ಈಗಾಗಲೇ ಮೈಸೂರು ಇರವೇ 6 ತಾಲೂಕುಗಳು, ಅದನ್ನು ವಿಭಾಗ ಮಾಡಿ 3 ತಾಲೂಕು ಮಾಡೋಕ್ಕಾಗಲ್ಲ. ಐ ಡೋಂಟ್ ಥಿಂಕ್ ಇಟ್ ಈಸ್ ಫೀಸಿಬಲ್. ಅದು ಒಳ್ಳೆ ಬೆಳವಣಿಗೆ ಏನಲ್ಲ, ಏನು ಬೇಕಾಗಿಲ್ಲ ಮೈಸೂರು. ಅದು ವೈಜ್ಞಾನಿಕವಾಗಿ ಸರಿ ಇಲ್ಲ. ನನ್ನ ಪ್ರಕಾರ ವಿಭಜನೆ ಆಗ್ಬೇಕಾದಂತ ಅಗತ್ಯ ಇಲ್ಲ. ಉದ್ದೇಶ ಏನು ಸರ್? ಗೊತ್ತಿಲ್ಲ ನನಗೆ, ಯಾಕೆ ಅಂತ ಗೊತ್ತಿಲ್ಲ ನನಗೆ. ಐ ಡು ನಾಟ್ ನೋ. ವಿಶ್ವನಾಥ್ ಸ್ಟೇಟ್ಮೆಂಟ್ ನೋಡಿಲ್ಲ ನಾನು, ನೀವು ಹೇಳ್ತಾ ಇರೋದ್ರಿಂದ ಹೇಳ್ತಾ ಇದ್ದೀನಿ. ಬಟ್ ವಿಭಜನೆ ಬೇಕಾಗಿಲ್ಲ. ಹುಣಸೂರಲ್ಲಿ ಮಂಜುನಾಥ್ ಅವರು ವಿಭಜನೆ ಆಗಬೇಕು, ಹುಣಸೂರನ್ನ ಕೇಂದ್ರವಾಗಿ ಇಟ್ಕೊಂಡು ಮಾಡಬೇಕು ಅನ್ನುವಂತ ಮಂಜುನಾಥ್ ಅವರು ಬಹುಶಃ ಎಲೆಕ್ಷನ್ ದೃಷ್ಟಿಯಿಂದ ಹೇಳಿದ್ದಾರೆ ಏನೋ ಗೊತ್ತಿಲ್ಲ ನನಗೆ, ರಾಜಕೀಯ ಕಾರಣಗಳಿಗೆ ಹೇಳಿರ್ಬೇಕು. ಮೈಸೂರಿಂದ ಹುಣಸೂರು ಎಷ್ಟು ದೂರ ಇದೆ? 40 ಕಿಲೋಮೀಟರ್. ಒಂದು 30 ಕಿಲೋಮೀಟರ್ ಒಂದು ಜಿಲ್ಲೆ ಮಾಡ್ತಾರಾ ನಡ್ರಿ? ಹೆಂಗೆಲ್ಲ ಮಾಡ ಪರ ವಿರೋಧಗಳು ಮತ್ತು ಕೆಲವೆಲ್ಲ ಬಹಳ ಅತಿ ಎನಿಸಿದಷ್ಟು ವಿರೋಧಗಳು ಕೂಡ ನಾನು ನೋಡಿದೆ ಅದನ್ನು. ಆದರೆ ಇಲ್ಲಿ ನಮ್ಮ ಸ್ನೇಹಿತರು ಕೆಲವರು ಗಿಮ್ಮಿಕ್ಕು ಎಲೆಕ್ಷನ್ನು ಏನೇನೋ ಹೇಳ್ತಾರೆ. ಅದನ್ನು ನಾನು 1 ವರ್ಷಗಳಿಂದಲೂ ಕೂಡ ಇದನ್ನು ಪ್ರತಿಪಾದನೆ ಮಾಡ್ತಾ ಇದ್ದೀನಿ. ನಮ್ಮ ಹುಣಸೂರಿನ ಮಾಧ್ಯಮದವರಿಗೆ ಗೊತ್ತು, ಪತ್ರಿಕೆಗಳಲ್ಲೂ ಕೂಡ ಬಂದಿದ್ದಾವೆ. ಹುಣಸೂರಿನ ಜಿಲ್ಲೆ ಮಾಡಬೇಕು ದೇವರಾಜರಸಲ್ಲಿ ಅಂತ ಭಾಳಷ್ಟು ಸಾರಿ ಹುಣಸೂರಲ್ಲಿ ಪ್ರಸ್ತಾಪ ಮಾಡಿದ್ದೀನಿ. ಅದಕ್ಕಾಗಿ ನಾನು ಬೇಸ್ ಕೂಡ ಕ್ರಿಯೇಟ್ ಮಾಡಿದ್ದೀನಿ ಅಲ್ಲಿ, KSRTC ಡಿವಿಷನಲ್ ಆಫೀಸ್ ಸ್ಯಾಂಕ್ಷನ್ ಮಾಡಿಸಿದ್ದೀನಿ ಅಲ್ಲಿಗೆ. ತಮ್ಮಣ್ಣ ಅವರು ಸಾರಿಗೆ ಸಚಿವರಿದ್ದಾಗ ನಾನು ಅರ್ಜಿನೂ ಅದೇ ಥರ ಕೊಟ್ಟಿದ್ದೀನಿ, ಮುಂದೆ ಇದು ಜಿಲ್ಲೆ ಆಗಬೇಕಾಗುತ್ತೆ ಡಿವಿಷನಲ್ ಆಫೀಸ್ ಕೊಡಿ ಅಂತ. KEBದು ಸರ್ಕಲ್ ಆಫೀಸ್ ಮಾಡಿದ್ದೀವಿ ಅಲ್ಲಿ ಸೂಪರಿಂಟ್, ಅದು ಕೂಡ ಸ್ಯಾಂಕ್ಷನ್ ಆಗಿದೆ. DDPI ಸ್ಯಾಂಕ್ಷನ್ ನಾನು